ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತು ಮೊಟ್ಟೆ ಬೇಸ್ ಮಾಡಿಬಿಟ್ಟು ಮ್ಯಾಗಿ ಮಸಾಲವನ್ನ ಹೇಗೆ ಮಾಡೋದು ಅಂತ ಒಂದು ಒಳ್ಳೆ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ರುಚಿಯಾಗಿರುತ್ತೆ, 100% ಅಲ್ಲ 200% ಖಂಡಿತ ನೀವು ಇಷ್ಟಪಡ್ತೀರಾ. ಎಲ್ಲ ಏಜ್ ಅವರು, ಮಕ್ಕಳು ಎಲ್ಲರಿಗೂ ಇದನ್ನ ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ, ಮೊಟ್ಟೆ ಹೆಲ್ದಿ ಕೂಡ ಅಲ್ವಾ. ಸೊ ನಿಮಗೆ ಮ್ಯಾಗಿ ಮಸಾಲ ತಿಂದು ತಿಂದು ಬೋರ್ ಆಗಿದ್ರೆ ಈ ಥರ ನೀವು ಹೊಸದಾಗಿ ಟ್ರೈ ಮಾಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ಹೇಳ್ತೀನಿ ಬನ್ನಿ. ಫ್ರೆಂಡ್ಸ್, ನೀವು ಯಾವುದೇ ರೀತಿಯ ನೂಡಲ್ಸ್ನ ತೊಗೋಬೋದು. ಸೊ ನಾನು ಇಲ್ಲಿ ಇಪ್ಪಿ ನೂಡಲ್ಸ್ನ ತೊಗೊಂಡಿದ್ದೀನಿ, ಒಂದು ರೋಲನ್ನು ತೊಗೊಂಡಿದ್ದೀನಿ, ರೌಂಡ್ ಶೇಪ್ ಇದೆ ಇದು. ಸೊ ನೆಕ್ಸ್ಟು ನಾನು ಎರಡು ಮೊಟ್ಟೆಯನ್ನು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರ, ಅಚ್ಚಕಾರದ ಪುಡಿ ಹಾಕ್ಕೊಂಡು ಬೀಟ್ ಮಾಡಿ, ಚೆನ್ನಾಗಿ ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಒಂದು ಟೇಬಲ್ ಸ್ಪೂನಷ್ಟು ಅಚ್ಚಕಾರದ ಪುಡಿ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ತೊಗೊಂಡಿದ್ದೀನಿ, ಒಗ್ಗರಣೆಗೆ ಎಣ್ಣೆ ತೊಗೊಂಡಿದ್ದೀನಿ, ಅರ್ಧ ಬೌಲ್ ನೀರು ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ವೆಜಿಟೇಬಲ್ಸಲ್ಲಿ ಈರುಳ್ಳಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಒಂದು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ, ಕಾಲು ಭಾಗದಷ್ಟು ಕ್ಯಾಪ್ಸಿಕಮ್ನ ಸಣ್ಣದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ನೀವು ಯಾವ ನೂಡಲ್ಸ್ ತೊಗೊಂಡಿರ್ತೀರ ಆ ನೂಡಲ್ಸಲ್ಲಿ ಈ ಥರ ಮಸಾಲ ಪ್ಯಾಕೆಟ್ ಕೊಟ್ಟಿರ್ತಾರಲ್ವ, ಅದನ್ನು ತೊಗೊಳ್ಳಿ. ನಾನು ಒಂದು ರೋಲ್ಗೆ ಒಂದು ತೊಗೊಂಡಿದ್ದೀನಿ. ನೀವು ಎರಡು ಥರ ಮ್ಯಾಗಿ ಪಾಕೆಟಲ್ಲಿ ಮಾಡ್ತಿದ್ರೆ ಎರಡು, ನಿಮಗೆ ಎಷ್ಟು ಮಸಾಲೆ ಬಂದಿರೋ ಅಷ್ಟು ತೊಗೊಳ್ಳಿ. ಫ್ರೆಂಡ್ಸ್, ಈಗ ಒಂದು ಪಾತ್ರೆ ಇಟ್ಕೊಳ್ಳಿ. ಸೊ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ಏನು ಈರುಳ್ಳಿ ಚಾಪ್ ಮಾಡಿ ಇಟ್ಕೊಂಡಿದ್ದೀರಾ ಆ ಈರುಳ್ಳಿಯನ್ನು ಹಾಕ್ಕೊಳ್ಳಿ. ಫ್ರೆಂಡ್ಸ್, ಈರುಳ್ಳಿನ ತುಂಬ ಫ್ರೈ ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ ಒನ್ ಟೈಪ್ ಈ ಥರ ಫ್ರೈ ಮಾಡ್ಕೊಳ್ಳಿ ಸಾಕು, ಬ್ರೌನ್ ಬರೋವರೆಗೂ ನೀವು ವೆಯ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ನೆಕ್ಸ್ಟ್ ವೆಜಿಟೇಬಲ್ಸ್ ನೀವೇನು ಇಟ್ಕೊಂಡಿರ್ತೀರ, ಕ್ಯಾರೆಟು, ಕ್ಯಾಪ್ಸಿಕಮ್, ಇದನ್ನು ಹಾಕ್ಕೊಂಡು ಜಸ್ಟ್ ಒಂದೆರಡು ಟೈಪು ಹಾಗೆ ಫ್ರೈ ಮಾಡ್ಕೊಳ್ಳಿ. ತುಂಬ ಫ್ರೈ ಮಾಡೋಕೆ ಹೋಗ್ಬಿಡಿ, ಸೊ ಮ್ಯಾಗಿಗೆ ಅಷ್ಟು ರುಚಿ ಬರಲ್ಲ. ಸೊ ನಾನು ಕಲ್ಲರ್ಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ಗೆ ಉಪ್ಪು, ನೆಕ್ಸ್ಟು ಖಾರಕ್ಕೆ ಅಚ್ಚಕಾರದ ಪುಡಿ, ಸೊ ನೆಕ್ಸ್ಟು ಧನಿಯಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು. ನೆಕ್ಸ್ಟು ಇಲ್ಲಿ ಏನು ಮಸಾಲೆ ಕೊಟ್ಟಿದ್ರು ನೂಡಲ್ಸ್ದು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು ಅಂತ ಅಂದರೆ ಸ್ವಲ್ಪ ಉಪ್ಪು ಮತ್ತು ಖಾರವನ್ನು ನೀವು ನೋಡಿಕೊಂಡು, ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀರಾ ನೀವು ನೂಡಲ್ಸ್ನ, ಅಷ್ಟು ಕ್ವಾಂಟಿಟಿ ಮೇಲೆ ನೀವು ಹಾಕ್ಕೋಬೇಕಾಗುತ್ತೆ. ಸೊ ಆಮೇಲೆ ಫ್ರೆಂಡ್ಸ್, ನೀವು ಇದನ್ನೆಲ್ಲ ಫ್ರೈ ಮಾಡಿದ್ಮೇಲೆ ಮ್ಯಾಗಿನ ನೀವು ಎಷ್ಟು ಕ್ವಾಂಟಿಟಿ ತಂದರೆ ಅಷ್ಟರ ಮೇಲೆ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಕುದ್ದಿದೆ. ಕುದ್ದ ನಂತರ ನೀವೇನು ಮಾಡಿ, ಈ ನೂಡಲ್ಸ್ನ ಅದರೊಳಗಡೆ ಹಾಕ್ಕೊಳ್ಳಿ. ಫ್ರೆಂಡ್ಸ್, ನೀವು ಯಾವುದೇ ನೂಡಲ್ಸಿಂದ ಈ ಥರ ಮೊಟ್ಟೆ ಹಾಕಿ ರೆಸಿಪಿ ಮಾಡ್ತಾ ಇದ್ರೆ, ಅಂದರೆ ಈ ಥರ ಬೇಸಲ್ ರೆಸಿಪಿ ಮಾಡ್ತಾ ಇದ್ರೆ, ಟೊಮೊಟೊನ ಯೂಸ್ ಮಾಡಿಬಿಡಿ. ಏಕೆಂದರೆ ಸ್ವೀಟ್ ಬರುತ್ತೆ ಟೊಮೊಟೊ, ಸೊ ಇದಕ್ಕೆ ಎರಡಕ್ಕೂ ಕಾಂಬಿನೇಷನ್ ಆಗೋದಿಲ್ಲ. ಸೊ ಈ ನೂಡಲ್ಸ್ನ ಚೆನ್ನಾಗಿ ಹಾಗೆ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಇನ್ನೊಂದು ಹೇಳಬೇಕು ಅಂತ ಅಂದರೆ, ಸ್ವಲ್ಪನೂ ನೀರು ಇಲ್ಲದೆ ಇರೋ ಥರ ನೀವು ಡ್ರೈಯಾಗಿ ಮ್ಯಾಗಿ ಮಸಾಲವನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಫುಲ್ಲು ಡ್ರೈಯಾಗಿ ನೀವು ಮ್ಯಾಗಿ ಮಸಾಲವನ್ನು ಮಾಡ್ಕೊಳ್ಳಿ. ಸೊ ಹಾಗೆ ಸ್ವಲ್ಪ ಉಪ್ಪು ಖಾರ, ಸ್ವಲ್ಪ ನಿಮಗೆ ಸ್ಟ್ರಾಂಗ್ ಆಗಿ ಬೇಕಿದ್ರೆ ಸ್ಟ್ರಾಂಗಾಗಿ ಹಾಕ್ಕೊಳ್ಳಿ, ಸ್ವಲ್ಪ ಸ್ಟ್ರಾಂಗ್ ಇದ್ದರೆ ಇದು ತುಂಬ ಟೇಸ್ಟಿಗೆ ಕೊಡುತ್ತೆ. ಸೊ ಸ್ವಲ್ಪ ನಿಮ್ಮ ಟೇಸ್ಟಿಗೆ ಯಾವ ಥರ ಆ ಥರ ಹಾಕ್ಕೊಳ್ಳಿ. ಫ್ರೆಂಡ್ಸ್, ಈಗ ನೂಡಲ್ಸ್ ರೆಡಿ ಆಗಿದೆ. ಹಾಗೆ ನೆಕ್ಸ್ಟು ನೀವು ಆಮ್ಲೆಟ್ ಎಲ್ಲ ಯಾವ ಪ್ಯಾನಲ್ಲಿ ಮಾಡ್ತೀರಾ ಆ ಪ್ಯಾನನ್ನು ಇಟ್ಕೊಳ್ಳಿ. ಫ್ರೆಂಡ್ಸ್, ನಾನು ಈ ಥರದ್ದು ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫುಲ್ಲು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆನ ತುಂಬ ಚೆನ್ನಾಗಿ ಹಾಗೆ ಸ್ಪ್ರೆಡ್ ಮಾಡಿ. ಸೊ ಈಗ ಪ್ಯಾನ್ ಕಾದ ನಂತರ ನೀವು ಚೆನ್ನಾಗಿ ಬೀಟ್ ಮಾಡಿ, ಬೀಟ್ ಮಾಡಿದಷ್ಟು ನಿಮಗೆ ಮೊಟ್ಟೆ ಬೇಸ್ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಮೊಟ್ಟೆನ 3/4% ಹಾಕ್ಕೊಂಡು ಒಂದು ಸ್ವಲ್ಪ ಕಾಲು ಭಾಗ ಇಟ್ಕೊಂಡಿದ್ದೀನಿ ನಾನು. ಸೊ ನೋಡಿ, ಈಗ ಇದನ್ನು ಸ್ಪ್ರೆಡ್ ಮಾಡಿಕೊಂಡು ಈ ಮೊಟ್ಟೆ ಬೇಸನ್ನು ಇದನ್ನು ಆಲ್ಮೋಸ್ಟ್ ಫ್ರೆಂಡ್ಸ್ ನೀವು ಸಿಮ್ಮಲ್ಲೇ ಇಟ್ಕೋಬೇಕಾಗುತ್ತೆ, ಯಾಕೆಂದರೆ ಕೆಳಗಡೆ ಬೇಸು ಸೀದೋಗ್ಬಿಡುತ್ತೆ. ಸೊ ನೋಡಿ ಫ್ರೆಂಡ್ಸ್, ಮೊಟ್ಟೆ ಬೇಸ್ ರೆಡಿಯಾಗಿದೆ. ಇದ್ರ ಮೇಲೆ ನೀವು ಮ್ಯಾಗಿ ಮಸಾಲ ರೆಡಿಯಾಗಿತ್ತಲ್ವಾ, ಸೊ ಈ ಮ್ಯಾಗಿ ಮಸಾಲವನ್ನು ಈ ಮೇಲ್ಭಾಗಕ್ಕೆ ಹಾಕ್ಕೊಳ್ಳಿ. ಫುಲ್ ಚೆನ್ನಾಗಿ ಮೊಟ್ಟೆ ಸುತ್ತ ಸ್ಪ್ರೆಡ್ ಮಾಡಿ ಮ್ಯಾಗಿ ಮಸಾಲ ಹಾಕ್ಕೊಂಡು ತುಂಬ ಚೆನ್ನಾಗಿ ಹಾಗೆ ಒಂದು 30 ಸೆಕೆಂಡ್ ಹಾಗೆ ಸಿಮ್ಮಲ್ಲಿ ಹೀಟ್ ಮಾಡಿ. ಸೊ ನೆಕ್ಸ್ಟು ನಾನು ಒಂದು ಕಾಲು ಭಾಗದಷ್ಟು ಮೊಟ್ಟೆ ಬೀಟ್ ಮಾಡಿ ಮೊಟ್ಟೆ ಇಟ್ಕೊಂಡಿದ್ದೆ, ಅದನ್ನು ಮೇಲ್ಭಾಗಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಸೊ ಅದನ್ನು ಹಿಂಗೆ ಸ್ಪ್ರೆಡ್ ಮಾಡಿಕೊಂಡು ಈಗ ತಕ್ಷಣ ಏನು ಮಾಡಿ ಫೋಲ್ಡ್ ಮಾಡಿ, ಅಥವಾ ನೀವು ಒಂದು 15-30 ಸೆಕೆಂಡ್ ಬಿಡ್ಬೋದು, ಅಥವಾ ನಿಮಗೆ ಬಂದರೆ ತಕ್ಷಣನ ಫೋಲ್ಡ್ ಮಾಡ್ಕೋಬೋದು. ಸೊ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ.
ಸೊ ಮೊಟ್ಟೆ ಮ್ಯಾಗಿ ನೂಡಲ್ಸ್ ಅಥವಾ ಮೊಟ್ಟೆ ಎಪ್ಪಿ ನೂಡಲ್ಸ್, ನೀವು ಯಾವ ನೂಡಲ್ಸ್ ಇರುತ್ತೆ ಆ ನೂಡಲ್ಸಲ್ಲಿ ಈ ಥರ ಒಂದು ಒಳ್ಳೆ ರೆಸಿಪಿನ ನೀವು ಮಾಡ್ಕೋಬೋದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಎಲ್ಲ ಏಜರು ಕೂಡ ತಿನ್ಬೋದು. ಸೊ ನಿಮಗೆ ಮ್ಯಾಗಿ ನೂಡಲ್ಸು ಅಥವಾ ಎಪ್ಪಿ ನೂಡಲ್ಸು ಅಥವಾ ಮಾರಿಯೋ ನೂಡಲ್ಸ್ ಈ ಥರ ತಿಂದು ಬೋರ್ ಆಗಿದ್ದರೆ ನೀವು ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಆಮೇಲೆ ಫ್ರೆಂಡ್ಸ್ ಇನ್ನೊಂದು ಟಿಪ್ಸು ನಿಮಗೆ, ಸೊ ಈ ಥರ ಒಂದು ರೋಲ್ ಮ್ಯಾಗಿಗೆ ನೀವು 2 ಮೊಟ್ಟೆನ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಕೆಳಗಡೆ ಬೇಸ್ ಮೊಟ್ಟೆ ಜಾಸ್ತಿ ಬಂದ್ರೇ ನಿಮಗೆ ಸ್ವಲ್ಪ ಟೇಸ್ಟಿ ಚೆನ್ನಾಗಿ ಕೊಡುತ್ತೆ. ಸೊ ಇದು 2-3 ಜನ ಆರಾಮಾಗಿ ತಿನ್ಬೋದು. ಸೊ ಈ ಥರ ನೀವು ಯೂಸ್ ಮಾಡ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಗೆ ನಾನು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಟೇಸ್ಟಿಗೆ ಹೇಗೆ ನೀವು ಹಾಗೆ ಬೇಕಾದರೂ ತಿನ್ಬೋದು, ಅಥವಾ ಈ ಥರ ನೀವು ಹಾಕ್ಕೊಂಡು ಕೂಡ ತಿನ್ಬೋದು. ನೋಡಿ ಫ್ರೆಂಡ್ಸ್, ಈಗ ಸರ್ವ್ ಮಾಡೋದಕ್ಕೆ ರೆಡಿ ಆಗಿದೆ. ಸೊ ನಾನು ಒಂದೊಂದು ಪೀಸನ್ನೇ ಹಾಗೆ ತೊಗೊಳ್ತಾ ಇದ್ದೀನಿ. ಸೊ ನಿಮಗೆ ಕಾಣಿಸ್ತಾ ಇದೆ. ಸೊ ಫ್ರೆಂಡ್ಸ್ ನೋಡಿ, ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಸೊ ನಾನು ಮಾಡಿ ನಿಮಗೆ ಟೇಸ್ಟ್ ಮಾಡಿ, ಸೊ ನಾನು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ನೀವು ಕೂಡ ಇಷ್ಟಪಟ್ಟೇ ಪಡ್ತೀರಾ ಅಂತ ನನಗೆ ಕಾನ್ಫಿಡೆಂಟ್ ಇದೆ. ಸೊ ನೋಡಿ ಫ್ರೆಂಡ್ಸ್, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಸೊ ನೀವು ಕೂಡ ಈ ಥರ ಮಾಡಿದ್ದೀರಾ ಅಥವಾ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಇವತ್ತೇ ಈ ವಿಡಿಯೋನು ಇವತ್ತೇ ನೋಡಿ, ಇವತ್ತೇ ನೀವು ಟ್ರೈ ಮಾಡಿ. ಫ್ರೆಂಡ್ಸ್, ಯಾವುದೇ ನೂಡಲ್ಸ್ ತೊಗೊಂಡ್ರು ಅದರಲ್ಲಿ ನಿಮಗೆ ಮಸಾಲದಲ್ಲಿ ಉಪ್ಪು ಖಾರ ಆ್ಯಡ್ ಆಗಿರುತ್ತೆ, ನೋಡಿಕೊಂಡು ಉಪ್ಪು ಖಾರ ನೀವು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಖಾರ ಇದ್ದರೆ ಈ ರೆಸಿಪಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಸೋ ಮಚ್.